ಎಲ್ಲರಿಗೂ ನಮಸ್ಕಾರ. ಅಪ್ಪೀಸ್ ಕುಕ್ಕರಿಗೆ ಸ್ವಾಗತ. ಇವತ್ತು ನಿಮಗೆ ಒಂದು ಸ್ಪೆಷಲ್ ಮನೆ ಮದ್ದನ್ನ ತಿಳಿಸ್ಕೊಡ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಎಷ್ಟೋ ಜನ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದೀರಾ, ಆದ್ರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತವರು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮ್ಗೆ ಸಪೋರ್ಟ್ ಮಾಡಿ. ನಾನು ಈಗಾಗಲೇ ಅಂದೆ ನಿಮ್ಗೆ ಒಂದು ಸ್ಪೆಷಲ್ ಮನೆ ಮದ್ದನ್ನ ತಿಳಿಸ್ಕೊಡ್ತೀನಿ ಅಂತ. ಅದು ಕೆಮ್ಮಿಗೆ, ಥ್ರೋಟಿಗೆ ತುಂಬಾನೇ ಇನ್ಫೆಕ್ಷನ್ ಆಗ್ತಾ ಇದೆ, ಕೆಮ್ಮು ಜಾಸ್ತಿ ಆಗುತ್ತೆ. ಅದಕ್ಕೆ ನಾನು ಮನೆ ಮದ್ದನ್ನ ತಿಳಿಸ್ಕೊಡ್ತೀನಿ. ನಂಗೂ ಒಂದು ವಾರದಿಂದ ತುಂಬಾನೇ ಕೆಮ್ಮಿತ್ತು. ಆಗ ನಮ್ಮಮ್ಮ ಈ ಮನೆ ಮದ್ದನ್ನ ಮಾಡಿ ಕೊಟ್ರು. ನನ್ಗೆ ಇವಾಗ ಪಕ್ಕಾ 100% ನಾನು ಗುಣ ಆಗಿದೆ, ಕೆಮ್ಮೆಲ್ಲ ಹೋಗಿದೆ ನನ್ಗೆ. ಹಾಗಾದ್ರೆ ಇನ್ಯಾಕ್ ತಡ, ಬನ್ನಿ ಹೇಗ್ ಮಾಡೋದು ತಿಳಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರುವಂತಹ ಪದಾರ್ಥಗಳು ಮನೆಯ ಅಡಿಗೆ ಮನೆಯಲ್ಲೇ ಇರುವಂತಹ ಪದಾರ್ಥಗಳನ್ನ ಬಳಸ್ಕೊಂಡು ಈ ಮನೆ ಮದ್ದನ್ನ ತಯಾರು ಮಾಡಬಹುದು. ಅದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್: ಕಾಳುಮೆಣಸು ಸ್ವಲ್ಪ, ನೆಕ್ಸ್ಟ್ ಸ್ವಲ್ಪ ಬೆಲ್ಲ ತಗೋಬೇಕು. ಯಾವುದೇ ಕಾರಣಕ್ಕೂ ಇದಕ್ಕೆ ಸಕ್ಕರೆ ಎಲ್ಲ ಯೂಸ್ ಮಾಡುವ ಹಾಗಿಲ್ಲ. ಮೊದ್ಲಿಗೆ ನಾವೇನ್ ಮಾಡ್ಬೇಕು ಅಂತಂದ್ರೆ ಪುಡಿ ಮಾಡ್ಕೋಬೇಕಾಗತ್ತೆ. ಕಾಳುಮೆಣಸನ್ನ ಹಾಕೊಳ್ತಾ ಇದೀನಿ ನಾನು ಫಸ್ಟ್ ಕುಟಾಣಿಗೆ. ಕಾಳುಮೆಣಸನ್ನ ನೀಟಾಗಿ ಈ ತರ ಪುಡಿ ಮಾಡ್ಕೋಬೇಕು. ಅಂದರೆ ಡೈರೆಕ್ಟ್ ಆಗಿ ನಾವು ನೀರಿಗೆ ಕಾಳುಮೆಣಸು ಹಾಕಿದ್ರೆ ಅದು ಅಷ್ಟು ಎಫೆಕ್ಟಿವ್ ಆಗಿರಲ್ಲ. ಕಾಳುಮೆಣಸಲ್ಲಿ ಇದೆಲ್ಲ ಬಿಡೋದಿಲ್ಲ. ಹಾಗಾಗಿ ಪುಡಿ ಮಾಡಿಕೊಂಡು ನಾವು ಬಳಸಿದ್ರೆ ಎಫೆಕ್ಟಿವ್ ಆಗಿರುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಪುಡಿ ಮಾಡ್ಕೋಬೇಕಾಗತ್ತೆ. ಸಾಕು ಪುಡಿ ಆಗಿರೋದು. ಈಗ ಒಂದು ಪಾತ್ರೆಯಲ್ಲಿ ನಾವು ನೀರನ್ನು ಇಟ್ಕೋಬೇಕು. ಆ ನೀರಿಗೆ ನಾನು ಪುಡಿ ಮಾಡ್ಕೊಂಡಿದ್ನಲ್ಲ ಆ ಕಾಳುಮೆಣಸಿನ ಪೌಡರನ್ನು ಹಾಕ್ತಾ ಇದ್ದೀನಿ. ನೆಕ್ಸ್ಟು ಬೆಲ್ಲ ನೀವೆಷ್ಟು ನೀರಿಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವಿವಾಗ 1 ಲೋಟ ನೀರಿಟ್ಟಿದ್ದೀರಾ ಅಂತಂದರೆ ಅದು ಅರ್ಧ ಲೋಟಕ್ಕೆ ಬರಬೇಕು. ಅಷ್ಟು ಚೆನ್ನಾಗಿ ನೀರನ್ನು ಕುದಿಸ್ಬೇಕು. ನಾನು ಇದು ಒಂದು 2 ಗ್ಲಾಸ್ ಅಷ್ಟು, ಒಂದು ಇಬ್ರು ಯೂಸ್ ಮಾಡೋಷ್ಟು ನಾನು ನೀರನ್ನು ಇಟ್ಟಿದ್ದೀನಿ. 2 ಗ್ಲಾಸ್ ಇಟ್ಟಿದ್ದೀನಿ ಅಂತ ಅಂದರೆ ಅದು 1 ಗ್ಲಾಸ್ ಇಲ್ಲ, 3 ಗ್ಲಾಸ್ ನನಗೆ ಇಳಿಬೇಕು. ಅಷ್ಟು ನೀಟಾಗಿ ಕುದಿಸ್ಬೇಕು. ಬೆಲ್ಲ ಹಾಕಿದ್ದೀನಿ. ನೆಕ್ಸ್ಟು ಬೆಳ್ಳುಳ್ಳಿ ಚಿಕ್ಕ ಪೀಸ್ ಮಾಡಿ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಒಂದು 3 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಒಂದು ಕಾಳುಮೆಣಸಿನ ಪೌಡ್ರು, ಬೆಲ್ಲ, ಅದೇ ರೀತಿಯಾಗಿ ಬೆಳ್ಳುಳ್ಳಿ. ಶುಂಠಿನೂ ಅಷ್ಟೇ ನೀಟಾಗಿ ಹೆಚ್ಕೊಂಡು ಸಣ್ಣ ಸಣ್ಣ ಹೆಚ್ಕೊಂಡು ಹಾಕೋಬೇಕು. ಇವನ್ ಜಜ್ಕೊಂಡು ಹಾಕಿದ್ರು ಏನು ಪ್ರಾಬ್ಲಮ್ ಇಲ್ಲ. ನಾನು ನೀಟಾಗಿ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ ಶುಂಠಿನ. ಅದಾದಮೇಲೆ ಈರುಳ್ಳಿನೂ ಬೇಕಾದ್ರೆ ಜಜ್ಕೊಂಡು ಹಾಕ್ಬೋದು. ನಾನು ಕಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ತಾ ಇದ್ದೀನಿ. ರಸ ಬಿಡುತ್ತೆ ನಾವು ಚೆನ್ನಾಗಿ ಕುದಿಸ್ತೀವಲ್ಲ, ಹಾಗಾಗಿ ಈರುಳ್ಳಿ ಶುಂಠಿ ರಸ ಎಲ್ಲ ನೀಟಾಗಿ ನೀರಿಗೆ ಬಿಡುತ್ತೆ. 5 ಇಂಗ್ರೀಡಿಯೆಂಟ್ಸ್ ಅನ್ನ ಬಳಸ್ಕೊಂಡು ಮಾಡುವಂತಹ ಮನೆ ಮದ್ದಿದು. ಇನ್ನೊಂದ್ಸಲ ಹೇಳ್ತೀನಿ ಏನೇನು ಬೇಕು ಅಂತ ಹೇಳಿ. ಮೊದಲಿಗೆ ಕಾಳುಮೆಣಸು, ಅದಾದ್ಮೇಲೆ ಬೆಲ್ಲ, ಅದಾದ್ಮೇಲೆ ಬೆಳ್ಳುಳ್ಳಿ, ಆಮೇಲೆ ಶುಂಠಿ, ಒಂದು ಚಿಕ್ಕ ಈರುಳ್ಳಿಯನ್ನ ತಗೊಂಡಿದ್ದೀನಿ. ಇದನ್ನ ನಾನು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಚೆನ್ನಾಗಿ ಕುದಿಬೇಕಿದು. ಚೆನ್ನಾಗಿ ಅಂತಂದ್ರೆ ಅವಾಗಲೇ ಹೇಳ್ನಲ್ಲ, ನಾವು 1 ಗ್ಲಾಸ್ ಇಟ್ಟರೆ ಅದು ಅರ್ಧ ಗ್ಲಾಸಿಗೆ ನೀರು ಇಳಿಬೇಕು. ಅಷ್ಟು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಪಕ್ಕಾ 100% ರಿಸಲ್ಟ್ ಸಿಗುತ್ತೆ. ಯಾಕೆ ಅಂತಂದ್ರೆ ಇದನ್ನ ನಾನು ನಮ್ಮ ಮನೇಲಿ ಎಲ್ಲರೂ ಕೂಡ ಕೆಮ್ಮಾದಾಗ ಇದನ್ನ ನಮ್ಮಮ್ಮ ಮಾಡ್ಕೊಡ್ತಾರೆ. ನನಗೆ ಮೊನ್ನೆನೂ ರೀಸೆಂಟಾಗಿ ಒಂದು 3 ಡೇಸ್ ಬ್ಯಾಕ್ ಫುಲ್ ಕೆಮ್ಮಾಗಿತ್ತು. ಅವಾಗ ಇದೇ ಮನೆ ಮದ್ದನ್ನ ಮಾಡಿ ಕೊಟ್ರು. ಇವಾಗ 90% ಕ್ಯೂರ್ ಆಗಿದೆ. ನಾನು ಒಂದೇ ಸಲ ಇದನ್ನ ಕುಡ್ದಿರೋದು. ಮತ್ತು ನಿಮಗೆ ಕುಡಿಯೋದಕ್ಕೆ ಕಷ್ಟ ಅನ್ಸಲ್ಲ. ಇದು ಅಂದ್ರೆ ಒಗ್ರೊಗ್ರು ಕಹಿ ಅನ್ಸಲ್ಲ. ಬೆಲ್ಲ ಯೂಸ್ ಮಾಡಿರ್ತೀವಲ್ಲ, ಹಾಗಾಗಿ ಆರಾಮ್ಸೆ ಇದನ್ನ ಕುಡಿಬಹುದು. ಕುಡಿಯೋದಕ್ಕೂ ಕಷ್ಟ ಆಗಲ್ಲ. ಸ್ವಲ್ಪ ಬಿಸಿ ಆಗ್ತಿರ್ತಾ ಒಂದು ಚಿಕ್ಕ ಚಮಚದಲ್ಲಿ ಈ ರೀತಿ ಮಾಡ್ಕೊಂಡ್ರೆ ಒಳ್ಳೇದು. ರಸ ಎಲ್ಲ ಬಿಡುತ್ತಲ್ಲ, ತಿರ್ಸ್ಕೋಬೇಕಾಗತ್ತೆ ಒಂದ್ಸಲ. ಮತ್ತೆ ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ ಇದರಲ್ಲಿ. ನಿಮಗೆ ಏನಾದರೂ ಸೈಡ್ ಎಫೆಕ್ಟ್ ಆಗುತ್ತೇನೋ ಹಾಗೇನಾದರೂ ಅನಿಸುತ್ತೆ. ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ. ಯಾಕಂದರೆ ನಾವು ಅಡುಗೆ ಮನೆಯಲ್ಲಿ ನಾವು ಬಳಸುವಂತಹ ಪದಾರ್ಥಗಳನ್ನೇ ನಾವು ಬಳಸ್ಕೊಂಡಿರೋದಲ್ವಾ. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗೋದಿಲ್ಲ. ನಿಮಗೆ ಇನ್ನೇನು ಕೆಮ್ಮು ಸ್ಟಾರ್ಟ್ ಆಗ್ತಿದೆ ಅಂತ ಅಂದಾಗ ಸ್ವಲ್ಪ ಇದನ್ನ ಒಂದು ಅರ್ಧ ಗ್ಲಾಸ್ ಅಷ್ಟು ಇದನ್ನ ಕುಡೀರಿ. ನಿಮಗೆ ಆರಂಭದಲ್ಲೇ ರಿಲೀಫ್ ಸಿಕ್ಕಿರುತ್ತೆ. ಮತ್ತೆ ತುಂಬಾ ಕೆಮ್ಮು ಆಗೋ ತನಕ ಬಿಟ್ಟು ಆಮೇಲೆ ಅದು ಕಫ ಆಗಿ ಪ್ರಾಬ್ಲಮ್ ಅನುಭವಿಸೋದಕ್ಕಿಂತ ಈ ರೀತಿ ಮನೆ ಮದ್ದನ್ನ ಮಾಡಿ. ಇವನ್ ಕಫ ಕೂಡ ಕರಗುತ್ತೆ ಇದರಲ್ಲಿ. ಕೇವಲ ಕೆಮ್ಮು ಮಾತ್ರ ಅಲ್ಲ, ಕಫ ಕೂಡ ಕರಗುತ್ತೆ. ಚೆನ್ನಾಗಿ ಕುದ್ದಿದೆ ನೋಡಿ. ಮುಕ್ಕಾಲ್ ನೀರಿಟ್ಟಿದ್ದೆ, ಈಗ 1/4 ಭಾಗಕ್ಕೆ ಬಂದಿದೆ ನೀರು. ಚೆನ್ನಾಗಿ ಕುದಿಸಿದ್ದೀನಿ ನಾನು ನೀರನ್ನ. ಇವಾಗ
ವೆದರ್ ಚೆನ್ನಾಗಿಲ್ಲ, ಆಲ್ಮೋಸ್ಟ್ ತುಂಬ ಜನಕ್ಕೆ ಈ ಪ್ರಾಬ್ಲಮ್ಮಿಂದ ಸಫರ್ ಪಡ್ತಾ ಇದ್ದಾರೆ. ತುಂಬ ಜನ ಕೆಮ್ತಾ ಇದ್ದಾರೆ, ಕೆಮ್ಮು ತುಂಬ ಜನಕ್ಕೆ ಇದೆ ಈ ಪ್ರಾಬ್ಲಮ್ಮು. ಅಂಥವರು ಈ ಮನೆ ಮದ್ದನ್ನು ಮಾಡಿದರೆ ಒಳ್ಳೆಯದು, ಬೇಗನೆ ಕಡಿಮೆ ಆಗುತ್ತೆ. ನಿಮ್ಮ ಮನೇಲಿ ಬೇರೆ ಯಾರಿಗಾದರೂ ಈ ಸಮಸ್ಯೆ ಇದ್ದರೆ ಅವರಿಗೂ ಕೂಡ ಮಾಡಿಕೊಡಿ. ಚೆನ್ನಾಗಿ ಕುದ್ದಿದೆ, ಸಾಕು ಕುದ್ದಿದ್ದು. ಇದನ್ನು ಒಂದು ನಾನು ಗ್ಲಾಸಿಗೆ ಫಿಲ್ಟ್ರು ಮಾಡ್ಕೋತಾ ಇದ್ದೀನಿ, ಸೋಸ್ಕೋತಾ ಇದ್ದೀನಿ. ನೋಡಿ ಅಷ್ಟು ನೀರಿಟ್ಟಿದ್ದೆ ನಾನು, 2 ಗ್ಲಾಸಷ್ಟು ನೀರಿಟ್ಟಿದ್ದೆ. ಆಗಿರೋದು ಇಷ್ಟೇ. ನಾನು ಇನ್ನೂ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಕುದಿಸ್ಕೊಂಡ್ರೆ ಒಳ್ಳೆಯದು ಅಂತ ನಾನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಲ್ಲ ಅದರಲ್ಲಿರುವಂತಹ ಎಲ್ಲ ಅಂಶನೂ ಕೂಡ ನೀರಿಗೆ ಬಿಡುತ್ತೆ. ನೋಡಿ ಈರುಳ್ಳಿ ಎಲ್ಲ ಯಾವ ರೀತಿ ಆಗಿದೆ ಅಂತ, ಎಲ್ಲ ನೀಟಾಗಿ ರಸ ಬಿಟ್ಟಿದೆ, ಚೆನ್ನಾಗಿ ರಸ ಬಿಟ್ಟಿದೆ. ಬಿಸಿ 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 ಬಿಸಿನೇ ಕುಡಿಬೇಕಾಗತ್ತೆ, ತುಂಬ ಬಿಸಿ ಅಲ್ಲ, ಒಟ್ಟಾರೆ ಬಿಸಿ ಇರಬೇಕು. ತಣ್ಣಗೆ ಆಗೋಕ್ಕಿಂತ ಮುಂಚೆನೇ ನೀವು ಕುಡಿಬೇಕಾಗತ್ತೆ. ಯಾಕಂದರೆ ಸ್ವಲ್ಪ ಬೆಚ್ಚಗೆ ನಮ್ಮ ಗಂಟ್ಲಿಗೆ ತಾಕ್ತಾಗನೇ ಒಂಥರ ರಿಲೀಫ್ ಅಂತ ಅನಿಸುತ್ತೆ ನಿಮಗೆ. ತಕ್ಷಣ ಇದ್ರ ರಿಸಲ್ಟಿಗೆ ನೀವು ತುಂಬ ಹೊತ್ತು ಕಾಯೋದು ಬೇಡ. ನೀವು ಕುಡಿದ ತಕ್ಷಣವೇ ಸ್ವಲ್ಪ ಏನೋ ಒಂಥರ ನಿಮಗೆ ಪ್ರಾಬ್ಲಮ್ ಅನಿಸ್ತಾ ಇರುತ್ತಲ್ಲ, ಕಿರಿ ಆಗ್ತಾ ಇರುತ್ತೆ, ಕೆಮ್ಮು ಮತ್ತು ಗಂಟ್ಲು ಕೆರೆತ ಎಲ್ಲ ಆಗ್ತಾ ಇರುತ್ತಲ್ಲ, ಕುಡಿದ ತಕ್ಷಣವೇ ನಿಮಗೆ ರಿಲೀಫ್ ಅಂತ ಅನಿಸ್ತಾ ಇರುತ್ತೆ. ಕೆಮ್ಮಿಗೆ ಸ್ಪೆಷಲ್ ಮನೆ ಮದ್ದು. ಇದನ್ನು ನೀವು ಕೂಡ ಮಾಡಿ ಕುಡೀರಿ ನಿಮಗೆ ಕೆಮ್ಮಿದ್ರೆ, ಅಥವಾ ನಿಮ್ಮ ಮನೇಲಿ ಯಾರಿಗಾರು ಕೆಮ್ಮಿದ್ರೆ ಅವರಿಗೂ ಕೂಡ ಮಾಡಿಕೊಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಅಥವಾ ಗೊತ್ತಿರೋರು ಯಾರು ಇಂಥ ಸಮಸ್ಯೆಗಳಿಂದ ಬಳಲ್ತಾ ಇದ್ರೆ ಅವರಿಗೂ ಕೂಡ ನನ್ನ ವಿಡಿಯೋವನ್ನ ಶೇರ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಧನ್ಯವಾದಗಳು. ಆದರೆ ಸಬ್ಸ್ಕ್ರೈಬ್ ಆಗೋದು, ಬೆಲ್ ಐಕನ್ ಒತ್ತೋದನ್ನ ಮರಿಬೇಡಿ. ಸಪೋರ್ಟ್ ಮಾಡಿ.